ಅರ್ಥವಾಯ್ತೆ ರಾಮ ಏನಕ ರಾಮ ಸ್ತ್ರೀಯಳ ಏನಕ ಒಂದು ಕೇಳ್ತೀನಿ ಇಲ್ಲ ಅಂದ್ರೆ ಕೊಡ್ತೀಯ ನಿನ್ನ ಪ್ರೀತಿ ಮಾಡ್ತೀನಿ ನನ್ನ ಸೋದರಿಯ ಕೊಡ್ತೀಯ ನನ್ನ ಪ್ರೀತಿ ಪಡೆಯಲಿ ಇದು ಒಂದೇನಾ ಬಾರೆ ನನ್ನ ಪ್ರೀತಿ ರಾಮ ನಿನ್ನ ಬಿಟ್ಟು ನಾನು ಈಗ ಬಾಳಲಾರೆನು ನಿನ್ನ ಬಿಟ್ಟು ನಾನು ಈಗ ಬದುಕಲಾರೆನು ಅಹೋ ಭಾರ್ಗವ ಅಹೋ ಸುಂದರ ಕಾಮಕಲ ಪುರುಷನಾದರೆ ಒಳಂಬಡವನು ರಸಿಕತನವಿಲ್ಲದ ಪುರುಷನಾದರೆ ನನ್ನಂತ ಹೆಣ್ಣನ ಧಿಕ್ಕಾರ ಮಾಡುವನು ಭಾರ್ಗವರಾಮ ಸುಮ್ಮನೆ ಒಲೆದು ಬಂದ ಹೆಣ್ಣನ್ನ ಬೇಡ ಎನ್ನಬೇಡ ಹತ್ತಿರಕ್ಕೆ ಬಂದ ಪ್ರೀತಿಯನ್ನು ನೀಡು ರಾಮ ಒಪ್ಪಿಕೋ ಎನ್ನ ಪ್ರೇಮ ಎಲೆ ವಾಸವನ ರಾಣಿ ಚತುರ ಮಾತಿನ ಪರಿಜಾಣಿ ಸ್ತ್ರೀಯರನ್ನು ಮೇಗೆ ಪುರುಷನಾಗಿದ್ದರೆ ಮಡವನು ಎಂದು ಕನಿಷ್ಠ ಪುರುಷನಾಗಿದ್ದರೆ ಮಡಲಾರನು ಎಂದು ಆಳು ಹರಟಗಳಿಂದ ಕೀಳು ಮಾತುಗಳನ್ನು ಬಳಸುವುದಕ್ಕೆ ಮೆಲ್ಲನೆ ಪ್ರಾರಂಭಿಸಿದೆಯಾ ಹೇ ಮೇನಕ ಅಹೋ ಸುಂದರ ಶ್ರೇಷ್ಠವಾದ ಜನರನ್ನು ರಕ್ಷಣೆ ಮಾಡಬೇಕು ಎಂದು ಶ್ರೇಷ್ಠನಾದ ಬ್ರಾಹ್ಮಣ ಕುಲೋತ್ಪನ್ನವಾಗಿ ಋಷಿವರ್ಯರ ಉತ್ಕೃಷ್ಟನಾದ ನಿನ್ನ ಬೂಟಾಟಿಕೆಯಲ್ಲಿ ಎಲ್ಲ ಮುಂದೆ ಕೋರಿದರೆ ನಾನೇ ರಾಮ ಮೇನಕ ರಾಮ ನಿನ್ನ ಮಾಯಾ ಜಾಲಕ್ಕೆ ಮರುಳಾಗುವ ಮಂಕು ಮತಿಯರ ಮುಂದೆ ನಿನ್ನ ಘಾಮಾತುರೆಯನ್ನು ಕಳೆದುಕೊಂಡು ನಾಚಿಕೆಲ್ಲದವಳೇ ನನ್ನಲ್ಲಿ ನಿನ್ನಲ್ಲೇ ತೋರಿಸಬೇಕೆಂದು ಬಂದಿರುವೆನು ಹತ್ತಿರಕ್ಕೆ ಬಾ ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಗಳೇ ನಾನೇ ಬರಲೆ ನೀನು ದೂರ ಹೋಗ ಮೇನಕ ದೂರ ಹೋಗಲಿಕ್ಕೆ ಬಂದಿಲ್ಲ ಪ್ರೀತಿ ಮಾಡಲಿಕ್ಕೆ ಬಂದಿರುವೆನು ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಗಳೇ ಭಾರ್ಗವರಾಮ ಮೇನಕ ಹಾಲು ಇದ್ದಾಗ ಹಬ್ಬ ಮಾಡಬೇಕು ಯೌವನ ಇದ್ದಾಗಲೇ ಸುಖ ಪಡಬೇಕು ಭಾರ್ಗವ, ಹೇ ಮೇನಕ ಸುಖ ಪಡುವ ವಯಸ್ಸಿನಲ್ಲಿ ತಪಸ್ಸು ಮಾಡುವೆನೆಂದು ಹೇಳುತ್ತಿರುವೆಯಲ್ಲ ಹೇ ಮೇನಕ ಆಹಾ ನೀನು ನನ್ನನ್ನು ಕೇಳಿದರೆ ಹೇಗಾಗಿತ್ತಂದರೆ ಹೇಗಾಯ್ತು ಗೋಡೆಯ ಗಲ್ಲಿನ ಮೇಲೆ ಸೋನೆ ಮಳೆಯ ಸುರಿದಂತೆ ಬಂಡೆಯ ಮೇಲೆ ಭತ್ತವನ್ನು ಬಿತ್ತಿದಂತೆ ಹಾಳನಕ್ಕೆ ದಳದಿಂಗಳ ಸಜ್ಜಿದಂತೆ ಮೇನಕ ಭಾರ್ಗವ ಸಿಂಧು ಸಿಂಧೂರ ಮಲ್ಲಿಗೆ ಮಂದ ಮಂದರ ಮಲ್ಲಿಗೆ ಸಿಂಧು ಸಿಂಧೂರ ಮಲ್ಲಿಗೆ ಮಂದ ಮಂದರ ಮಲ್ಲಿಗೆ
ನೋಡಿದೀಯಾ ನನಗೆ ನಿನ್ನ ಮೇಲೆ ಎಷ್ಟು ಪ್ರೇಮವಿರಬಹುದೆಂದು. ಭಾರ್ಗವ, ಹಾಗೆಲ್ಲ ಮಾತನಾಡಬಾರದು ಶ್ರೀಗಳೇ. ಇನ್ನು ಹೇಗೆ ಮಾತನಾಡಬೇಕು ರಾಮ? ಸುಮ್ಮನೆ ನೀನು ಬಂದ ದಾರಿಯನ್ನು ಹೊರಟು ಹೋಗ ಮೇನಕ. ಹೋಗುವುದಿಲ್ಲ ರಾಮ. ಶ್ರೀಗಳೇ, ಈ ಕೈಲಾಸ ಪರ್ವತದಲ್ಲಿ ಸಂಚರಿಸುವಾಗ ನಿನ್ನನ್ನು ಕಂಡ ನಾನು ಈ ನಿನ್ನ ರೂಪ ಲಾವಣ್ಯಕ್ಕೆ ಸೋತು ಹೋಗಿರುವೆನು ಭಾರ್ಗವ. ಶ್ರೀಗಳೇ, ಆದ್ದರಿಂದ ನಿನ್ನ ಮೇಲೆ ನನ್ನ ಪ್ರೇಮವು ಹೆಚ್ಚಾಗಿರುವುದು. ಈ ನನ್ನ ಆಸೆಯನ್ನು ನೆರವೇರಿಸೆಂದು ಕೇಳಿಕೊಳ್ಳುವೆನಲ್ಲ, ಕೇಳೆನ್ನು ಸೊಲ್ಲ. ಎಲೆ ಎಣ್ಣೆ ಅಂತರ ಇಲ್ಲದಿರುವ ಕಡೆಯಲ್ಲಿ ಲಕ್ಷ್ಯವನ್ನಿರಿಸಿ ಕಲೆಗಳನ್ನು ತೋರಿಸಿ ಗುರಿ ತಪ್ಪಿದ ನನ್ನ ನೋಡಿಯನ್ನು ಸಾಕ್ಷಿಯಾದ ಉಪದೇಶವನ್ನು ಮಾಡಿಸಿ ಸ್ವಚ್ಛವಾದ ಬೆಳದಿಂಗಳ ಕಾಂತಿಯ ಮುಚ್ಚಿಸಿ ಆನಂದದ ಸುಖವನ್ನುಂಟು ಮಾಡಿಸಿ ಭುಜಂಗಳ ಕವಚವನ್ನು ತೊಡಗಿಸಿ ಜಾಗ್ರತೆಯಿಂದ ವ್ಯವಸ್ಥೆಯ ಮರೆಸಿದರೆ ನಿನ್ನ ತಂತ್ರಕ್ಕೆ ಬಲೆಗೆ ಬಿಡುವ ಮಧ್ಯಮ ಕ್ಷಣಿಸಿದ ಮದ ಹೇ ಮೇನಕ, ನಿನ್ನ ಕುತಂತ್ರಕ್ಕೆ ಮನಗೊಡವದಿಲ್ಲ ಮಂಕುಸಿಗಳೇ, ಪರಮನಾಥಗಳೇ. ರಾಮ, ನೀನು ನನ್ನನ್ನು ನಿಂದನೆ ನುಡಿಗಳನ್ನಾಡಿದರೆ ಹೋಗುವೆನೆಂದುಕೊಂಡಿರುವೆಯಾ? ಭಾರ್ಗವ, ಹೆಣ್ಣಿಗೆ ಒಲಿಯದ ಪುರುಷರೇ ಇಲ್ಲ. ಅಂತಹ ವಿಶ್ವಮಿತ್ರನನ್ನೇ ಸೋಲಿಸಿ ಮಗುವನ್ನು ಪಡೆದವಳು ನಾನು. ನಿನ್ನನ್ನು ಸೋಲಿಸದೆ ಹೋಗಲಾರೇನು? ಭಾರ್ಗವ, ನನ್ನನ್ನು ನೋಡು. ಎಷ್ಟು ಮಾತ್ರಕ್ಕೆ ನೋಡುವುದಿಲ್ಲ ಸ್ತ್ರೀಗಳೇ, ವಾರಗಣ್ಣಿನಿಂದ ನೋಡುತ್ತಿರುವುದನ್ನು ನಾನು ನೋಡುತ್ತಿರುವೆನು. ಭಾರ್ಗವ, ಅಹೋ ಸುಂದರ, ಮೆಚ್ಚಿ ಬಂದ ಹೆಣ್ಣನ್ನ ಬೇಡ ಬೇಡ ಎಂದು ನಿರಾಕಾರ ಮಾಡಿದೆಯಲ್ಲ? ಹೌದು
ತಿರುಗಳೇ ಭಾರ್ಗವರಾಮ, ಮೇನಕ ಅಂತಹ ಇಂದ್ರ ಚಂದ್ರರು ಹೆಣ್ಣಿಗೆ ಸೋತಿರುವಾಗ ಏಕಶ್ಚಿತ್ ನೀನ್ ಯಾವ ಲೆಕ್ಕ? ಸುಮ್ಮನೆಯನ್ನ ಆಸೆಯನ್ನು ನೆರವೇರಿಸು ರಾಜ, ರವಿಕೊಡು ತೇಜ. ಎಲೆ ಕಂಬಾರಿಯ ಸತಿ ನೀನಂತ ಹಾತರಗಿದ್ದೆ ಭಾರ್ಗವ, ನಿನ್ನಲ್ಲಿ ಹಠಕವಾಗಿರುವ ಕಾಮ ಕ್ರೋಧಗಳನ್ನು ಕತ್ತರಿಸಿ ನಿನ್ನ ಧರ್ಮವನ್ನು ಸುಡಿಸಿ ಅಹಂಕಾರವನ್ನು ಅಜ್ಞಾನವನ್ನು ಬಿಡಿಸಿ ನೀ ಮೇಲೆ ಹಾಕಿದ ಚಂದೋಲೆಯನ್ನು ಕತ್ತರಿಸಿ ಭ್ರಾಂತಿಯ ಮುಚ್ಚಿಸಿ ಹೋಗಲಾಡಿದರೆ ನಿನ್ನಗೆ ಮನದಿಂದ ಅಂಗದ ತಾಪವು ಭಕ್ತರಾಗವನ್ನು ಕಾಣುತ್ತದೆ. ಹಾ, ಹಾಗೆ ನನಗ ಸುಂದರ, ನಿತ್ಯನ ಸುಖದಿಂದ ತುಂಬಿದವನು ಆನಂದ ಮೂರ್ತಿಯು ಸುಗುಣ ಸಂಪನ್ನನು ಸವಿದ ಸ್ವರೂಪನು ಸರ್ವ ಸಾಕ್ಷಿಯು ನಿಸ್ಸಂಗನು ನಿನ್ನ ಮನೋವೃತ್ತಿಗಳಿಗೆ ಎಂದೆಂದಿಗೆ ದೊರೆಯಲಾದನು. ಈ ಅವಿದ್ಯೆಯನ್ನು ತೆರೆದು ಬುದ್ಧಿಶಾಲ ಹಾಗೂ ಮತವೇರಿದ ಮತಗಟ್ಟಗಾಮಿನಿ ಸೌದಾಮಿನಿ ಹೇಳಿ ಕೇಳು. ಹೇಳಿ ತನ್ನಾಗಿ ಹೇಳುತ್ತೀಳೆ. ಆಲೋ ಹಣ್ಣು, ಆಲೋ ಹಣ್ಣು, ಆಲೋ ಹಣ್ಣು, ಕೋಡೆ ಗಂಡ ಕೋಡೆ, ನಾವು ಆಗುವ ನಾನು ನೀನು ಕೋಡೆ, ಬಳಿ ಬಾರ ಬಾರ ಬಾರ, ಬಾರ ಬಾಳಿನ ರಜ ನನ್ನ ಮನಸ್ಸಿನ ತೇಜ, ಬಾರ ಬಾಳಿನ ರಜ ನನ್ನ ಮನಸ್ಸಿನ ತೇಜ. ಆಲೋ ಹಣ್ಣು, ಆಲೋ ಹಣ್ಣು, ಆಲೋ ಹಣ್ಣು, ಕೋಡೆ ಗಂಡ ರಾಮ, ರಾಮ, ಮೇನಕ ಭಾರ್ಗವ, ದೇವೇಂದ್ರನ ಪಟ್ಟದರಸಿ ಈಗ ನಿನ್ನರಸಿ. ಭಾರ್ಗವ, ಒಲಿದು ಬಂದ ಹೆಣ್ಣನ್ನ ಬೇಡ ಎಂದು ನುಡಿಯಬೇಡ. ಭಾರ್ಗವ, ತಿರುಗಳೇ ಹೆಣ್ಣು ಹೊನ್ನು ಮಣ್ಣು ಒಲಿಬೇಕಾದರೆ ಪೂರ್ವ ಜನ್ಮದಲ್ಲಿ ಪುಣ್ಯವಿದ್ದರೆ ಮಾತ್ರ ಲಭಿಸುವುದು. ಈಗ ನೀನಿಗೆ ಆ ಸುಖ ಸಿಕ್ಕ ನಿನಗೆ ಈ ಅವಕಾಶವನ್ನು ಕಳೆದುಕೊಳ್ಳಬೇಡ. ನನ್ನನ್ನು ಒಪ್ಪಿಕೊಂಡು ಮನದ ಆಸೆಯನ್ನು ನೆರವೇರಿಸೆಂದು ಬೇಡಿಕೊಳ್ಳುವೆನು. ಭಾರ್ಗವರಾಮ, ಒಪ್ಪಿಕೋ ನನ್ನ ಹೃದಯದೊಳಗಿರುವ ಪ್ರೇಮ. ಮಾತಿನ ಮಲ್ಲೆ ಎಲೆ ವೈದ್ಯಾರಿ ಮಾತಿನ ಮಿತಾರಿ ನಿನ್ನಂತ ಕಾಮ ಜ್ವಾಲೆಯನ್ನು ದೇವೇಂದ್ರ ನಿಂತುಕೊಳ್ಳೋದಕ್ಕೆ ದೇವೇಂದ್ರನಿಗೂ ಸ್ವಲ್ಪವಾದರ ಬುದ್ಧಿಗಿಲ್ಲ. ನಾನೇನು ಅವನಾಗ ನೀಟಾದ ಸ್ತ್ರೀಯರಲ್ಲಿ ಬೆರೆಯುವ ಇಂದ್ರನಂತೆ ಕಾಮಾಂಡನಲ್ಲ. ಇನ್ನೊಮ್ಮೆ ಎದುರಿಗೆ ನಿಂತು ಮಾತನಾಡಿದರೆ ಬಳಿರೇ ನಿನ್ನ ದೇಹವನ್ನು ಚಿತ್ರ ಮಾಡಿ ದಂಡಿಯಾಗಿ ಇಂದು ಭೂತಗಳ ಗಮನಪಡಿಸುವ
ಕೂಡಿದನಂತೆ. ಅಂತಹವನೇ ಹೆಣ್ಣಿಗೆ ಸೋತಿರುವಾಗ ನೀನೇಕೆ ನಿರಾಕಾರ ಮಾಡುತ್ತೇವೆ ಸುಂದರ? ಅಹೋ ಚಂದ್ರ, ಮೇನಕ, ರಾಜ, ಭಾರ್ಗವ, ಹತ್ತಿರಕ್ಕೆ ಬಂದು ನನ್ನ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಂಡು ನನ್ನ ಆಸೆಯನ್ನು ನೆರವೇರಿಸೆಂದು ಬೇಡಿಕೊಳ್ಳುವೆನು. ರೇಣುಕಿಯ ನಂದನ ತಣಿಸು ಬಾ ಎನ್ನ ಮನ. ಮಾತಿನ ಮಲ್ಲೆ ನಿನ್ನ ನುಡಿಗಳು ನಾನು ಎಷ್ಟು ಮಾತೃಕೆ ಕೇಳುವುದಿಲ್ಲ. ಮೇನಕ, ಅದು ಹೇಳಬೇಕೆಂದರೆ ನಿನ್ನ ಚರಿತ್ರೆಯ ಪುಟವನ್ನು ತಿರುಗಿಸಿ ನೋಡಿದರೆ ಮಹಾ ಪಾತಕಿ ಅಂತ ಕಾಣುವಿ. ಬ್ರಹ್ಮ ಋಷಿಯಾಗಬೇಕು ಎಂದು ಘೋರ ತಪಸ್ಸನ್ನು ಆಚರಿಸುತ್ತಿದ್ದ ವಿಶ್ವಾಮಿತ್ರ ಮುನಿಯಲ್ಲಿ ನಿನ್ನ ಕಾಮವನ್ನು ಪ್ರೇರೇಪಿಸಿ ಆತನ್ನು ಪಡೆಯುವಂತ ವರವನ್ನು ಆಳ ಮಾಡಿ ವಿಶ್ವಾಮಿತ್ರ ಮುನಿಯಲ್ಲಿ ಸುಖ ಸಂಸಾರವನ್ನು ಮಾಡಿ ಶಕುಂತಲೆಂಬ ಮಗುವಿನ ತಾಯಿಯಾಗಿ ಕಾನನದಲ್ಲಿ ಶಕುಂತಲೆಯನ್ನು ಪರದೇಶ ಮಾಡಿಬಿಟ್ಟು ನಿನ್ನ ಪುರಕ್ಕೆ ತರಳಿದಿ. ಎಲೆ ಭೃಂಗವೇಣಿ, ನಿನ್ನ ದೇಹದ ಸರಿ ಸುಖಕ್ಕೆ ಮಾನ ಮರ್ಯಾದೆಗೆ ಮನ ಕೊಡುವಳ ಹೊರತು ಕಷ್ಟ ಸುಖಕ್ಕೆ ಮಾನ ಮರ್ಯಾದೆಗೆ ಮನ ಕೊಡುವಳಲ್ಲ. ಅದರಂತೆ ನಿನ್ನ ಕಪಟ ಮಾಯವ ನನ್ನಲ್ಲಿ ನಡೆಯುವುದಿಲ್ಲ. ಶ್ರೀಹಂದ್ರ ನಾರಿ, ಇಡೀ ನೀನು ಬಂದ ದಾರಿ. ಸುಂದರ, ಏನಕ ಅಂದಗಾರ ಚಂದಗಾರ ಮಾತಿನಲ್ಲೇ ಪರಮಾಜಗಾರ ಮತ್ತೆ ಕುಣಿಯುವುದನ್ನ ನೋಡ್ತಿದ್ದೆ. ಸುಂದರ, ನಿನ್ನ ಹತ್ತಿರಕ್ಕೆ ನಾನು ಹೇಳಕ್ಕೆ ಬಂದಿರುವೆನೆಂದರೆ ಏತಕ್ಕೆ ಬಂದಿರಿ ಶ್ರೀಗಳೇ? ನಿನ್ನ ರೂಪ ಲಾವಣ್ಯಕ್ಕೆ ಸೋತು ಪ್ರೀತಿಯನ್ನ ಪಡೆಯಲಿಕ್ಕೆ ಬಂದಿರುವೆನು. ಭಾರ್ಗವ, ಆಸೆಯನ್ನು ನೆರವೇರಿಸು ರಾಜ ರವಿಕೋಟಿ ತೇಜ. ಇಂದ್ರನ ರಾಣಿ ಪರಮ ಮಾವಲಿ ಪರಶಿವನ ಕರದಲ್ಲಿ ಹಿರಣ ಸಿಂಧೂರವ ಎನ್ನ ಕರದಲ್ಲಿ ಪರಸುವಾಗಿ ದಾರಿ ಎರದರೆ ಮದೋನ್ಮತ್ತನಾದ ಛತ್ರಿಯ ಕೊಂಡಿ ಕಾಂತ ನೀರು ಹಣ್ಣನ್ನು ಸಂಹಾರವಾಗಬೇಕು. ಹೇ ಮೇನಕ, ಶ್ರೇಷ್ಠ ಜನರನ್ನು ರಕ್ಷಣೆ ಮಾಡಬೇಕು, ದುಷ್ಟ ಜನರನ್ನು ಶಿಕ್ಷಿಸಬೇಕು. ಜಾಗ್ರತೆಯಿಂದ ಶಿವನ ಪರಸಿಗೆ ದಾರಿ ಎರೆವಂದಳಾಗ ಮೇನಕ. ಈಗ ಮೆಚ್ಚಿದ ನಿನ್ನ ಬಿಕ್ಕ ಜಮದಗ್ನಿಯ ಕುಮಾರ ಮೇನಕ, ಮೆಚ್ಚಿದೆ ನಾನಿನ್ನ ದೃಢ ನಿರ್ಧಾರ. ಭಾರ್ಗವರಾಮ, ಇಂದು ಕೈಲಾಸ ಪರ್ವತದಲ್ಲಿ ಸಾಕ್ಷಾತ್ ಪರಶಿವನ ಧ್ಯಾನವನ್ನು ಮಾಡಿ ಆ ಪರಶಿವನಿಂದ ಪಾಶುಪತಾಸ್ತ್ರವನ್ನು ವರವಾಗಿ ಪಡೆದು ಮದೋನ್ಮತ್ತನಾಗಿ ಮೆರೆತಿರುವ ಕಾರ್ತಿವೀರಾರ್ಜುನನನ್ನು ಮರ್ತನ ಮಾಡಿ ಜಗತ್ತಿಗೆ ಶಾಂತಿಯನ್ನು ಉಂಟು ಮಾಡ ರಾಮ.
ಜಗವೇ ಕೊಂಡಾಡಲಿ ಈ ನಿನ್ನ ನಾಮ. ಬಳಿರೆ ಎಲೈ ಸಾರಥಿ, ಅರನನ್ನ ಮೆಚ್ಚಿಸಿ ಬಡಿ